ಇಷ್ಟೇ. ಸೊ ಸಿಂಪಲ್ ಹೌ ಟು ಇಟ್ ಸೀಮ್ಸ್ ಕ್ರೇಜಿ. ಏನು ಈ ಥರನೂ ಜನ ಕೇಳ್ತಾರ ಅಂತ. ಹಾಯ್ ಹಲೋ ನಮಸ್ತೆ ಗಾಯ್ಸ್. ಇವತ್ತಿನ ವಿಡಿಯೋ ಹೌ ಟು ವೇರ್ ಸೀಟ್ ಬೆಲ್ಟ್. ದಿಸ್ ವಿಡಿಯೋ ಇಸ್ ಸ್ಪೆಷಲಿ ಫಾರ್ MLR ಮನ್ಸೂನ್ ಸುಲ್ತಾನ್, ಇಫ್ ಐ ಆಮ್ ನಾಟ್ ರಾಂಗ್. ನೋಡಿ, ಹೆಸರು ಕೂಡ ಮೈಂಡಲ್ಲಿ ಹಾಗೆ ಕೂತ್ಬಿಟ್ಟಿದೆ. ಬಿಕಾಸ್ ಮೋರ್ ದ್ಯಾನ್ 30+ ಕಮೆಂಟ್ಸ್ ಐ ಹ್ಯಾವ್ ಗಾಟ್ ರಿಗಾರ್ಡಿಂಗ್ ಸೀಟ್ ಬೆಲ್ಟ್ ವಿಡಿಯೋ. ಸೊ ಮ್ಯಾಮ್ ಪ್ಲೀಸ್ ಸೀಟ್ ಬೆಲ್ಟ್ ಹಾಕೊಂಡು ವಿಡಿಯೋ ಮಾಡಿ, ಜಸ್ಟ್ 5 ಮಿನಿಟ್ಸ್ ಆದರೂ ಪರವಾಗಿಲ್ಲ, ಕಾರ್ ಒಳಗೆ ಕೂತ್ಕೊಳ್ಳಿ, ಸೀಟ್ ಬೆಲ್ಟ್ ಹಾಕೋದು ಹೇಗೆ ಅಂತ ತೋರಿಸಿ ಎಕ್ಸ್ಪ್ಲೇನ್ ಮಾಡಿ, ಆಮೇಲೆ ರಿಮೂವ್ ಮಾಡಿ. ಪ್ಲೀಸ್ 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 ನೀವು ಹೋಗಿ ನನ್ನ ಚಾನಲ್ನ ನೋಡಿ, ಎಷ್ಟು ಕಮೆಂಟ್ಸ್ ಬಂದಿದೆ ಅವ್ರ ಕಡೆಯಿಂದ ಸೀಟ್ ಬೆಲ್ಟ್ ವಿಡಿಯೋ. ಅದಕ್ಕೆ ಇದು ಅವರಿಗೋಸ್ಕರ ಸ್ಪೆಷಲಿ. ಸೀಟ್ ಬೆಲ್ಟ್ ನೋಡಿ, ನೀವು ಆ ಸೈಡ್ ಕೂರ್ತೀರಾ, ರೈಟ್ ಲೆಫ್ಟ್ ಯಾವ ಸೈಡ್ ಕೂತ್ರು ಇಲ್ಲಿ ನಿಮಗೆ ಸೀಟ್ ಬೆಲ್ಟ್ ಇರುತ್ತೆ. ಸೊ ದಿಸ್ ಇಸ್ ದ ಸೀಟ್ ಬೆಲ್ಟ್. ಓಕೆ, ಇದನ್ನು ಹೀಗೆ ಪುಲ್ ಮಾಡ್ಕೋಬೇಕು, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಪುಲ್ ಮಾಡ್ಕೋಬೇಕು. ಆಮೇಲೆ ಇಲ್ಲಿ ಫಿಕ್ಸ್ ಮಾಡ್ಕೋಬೇಕು. ಇಲ್ಲಿ ಪ್ರೆಸ್ ಅಂತ ಇರುತ್ತೆ, ಅಲ್ಲಿ ಫಿಕ್ಸ್ ಮಾಡಿದರೆ ಪರ್ಫೆಕ್ಟಾಗಿ ಸೀಟ್ ಬೆಲ್ಟ್ ಕೂತಿದೆ. ಸ್ಟೇರಿಂಗ್ ಇದೆ ಇಲ್ಲಿ, ಸೊ ಕರೆಕ್ಟಾಗಿ ಕಾಣಿಸ್ತಿದೆಯಲ್ಲ, ವೆಯ್ಟ್ ಲೆಟ್ ಮಿ ಶೋ. ಓಕೆನಾ? ಸೊ ಇಲ್ಲಿಂದ ನಾನು ಸೀಟ್ ಬೆಲ್ಟ್ನ ಪುಲ್ ಮಾಡ್ಕೊಂಡು ಇಲ್ಲಿ ಸೆಕ್ಯೂರ್ ಮಾಡಿದ್ದೀನಿ. ಇಲ್ಲಿ ನೋಡಿ, ಇಲ್ಲಿರುತ್ತಲ್ಲ, ಇಲ್ಲಿ ಸೆಕ್ಯೂರ್ ಮಾಡ್ಕೋಬೇಕು. ಸೊ ಸೀಟ್ ಬೆಲ್ಟ್ ಹೀಗೆ ಫುಲ್ ಇರುತ್ತೆ. ಸೊ ದ ಮೇನ್ ಪರ್ಪಸ್ ಆಫ್ ವೇರಿಂಗ್ ಸೀಟ್ ಬೆಲ್ಟ್ ಇಸ್ ಟು ಅವಾಯ್ಡ್ ಇಂಜುರೀಸ್, ಸ್ಪೆಷಲಿ ಹೆಡ್ ಇಂಜುರೀಸ್ ಡ್ಯೂರಿಂಗ್ ಎನಿ ಆಕ್ಸಿಡೆಂಟ್ಸ್ ಆರ್ ಏನಾದರೂ ಆದಾಗ. ಸೊ ಇದು ನಮ್ಮನ್ನು ಪ್ರೊಟೆಕ್ಟ್ ಮಾಡುತ್ತೆ ಇಂಜುರೀಸಿಂದ. ಹಾಗಾಗಿ ನಾವು ಸೀಟ್ ಬೆಲ್ಟ್ ಹಾಕ್ಕೊಳ್ಲೇಬೇಕು ಯಾವಾಗಲಾಗಲಿ. 2 ವೀಲರ್ ಓಡಿಸುವಾಗ ಹೆಲ್ಮೆಟ್ ಹೇಗೆ ಕಂಪಲ್ಸರಿನೋ, ಕಾರ್ ಡ್ರೈವಿಂಗ್ ಮಾಡುವಾಗ ಸೀಟ್ ಬೆಲ್ಟ್ ಕೂಡ ಅಷ್ಟೇ ನೆಸೆಸರಿ ಆಗಿರುತ್ತೆ. ಹೋಪ್ ನಿಮಗೆ ಗೊತ್ತಾಯಿತು ಅಂದ್ಕೊಂಡಿದ್ದೀನಿ. ಮನ್ಸೂನ್, ಐ ಥಿಂಕ್ ಯು ಲೈಕ್ ದಿಸ್ ವಿಡಿಯೋ. ನಿಮಗೋಸ್ಕರ ಈ ವಿಡಿಯೋ, ನೀವು ಅಷ್ಟು ನನಗೆ ರಿಕ್ವೆಸ್ಟ್ ಮಾಡಿದ್ರಿ ಈ ವಿಡಿಯೋ ಬೇಕು ಸೀಟ್ ಬೆಲ್ಟ್ ಅಂತ. ಸೊ ನೋಡಿದ್ರಲ್ಲ, ಇಷ್ಟೇ ಸಿಂಪಲ್ ಸೀಟ್ ಬೆಲ್ಟ್ ಹಾಕೊಳೋದು, ಅದು ಮತ್ತು ರಿಮೂವ್ ಮಾಡೋದು ತೋರಿಸಿಂದ. ಸೊ ರಿಮೂವ್ ಮಾಡೋದು ನೋಡಿ, ಇಲ್ಲಿ ಪ್ರೆಸ್ ಇದೆಯಲ್ಲ ನೋಡಿ, ಪ್ರೆಸ್ ಮೇಲೆ ಕ್ಲಿಕ್ ಮಾಡಿದರೆ ಆಟೋಮೆಟಿಕ್ಕಾಗಿ ಸೀಟ್ ಬೆಲ್ಟ್ ರಿಮೂವ್ ಆಗುತ್ತೆ. ಸೊ ನಾವು ಹ್ಯಾವ್ ಟು ರಿಮೂವ್ ದಿಸ್. ಸೊ ಆ ಪ್ಲೇಸಿಗೆ ಅದು ಹೋಯ್ತು, ಅಷ್ಟೇ. ಇಷ್ಟೇ. ಸೊ ಸಿಂಪಲ್ ಹೌ ಟು ಇಟ್ ಸೀಮ್ಸ್ ಕ್ರೇಜಿ. ಏನು ಈ ಥರನೂ ಜನ ಕೇಳ್ತಾರ ಅಂತ ಸೀಟ್ ಬೆಲ್ಟ್ ವೀಡಿಯೋನೇ ಸ್ಪೆಸಿಫಿಕ್ಕಾಗಿ ಮಾಡಿ ಹಾಕಿ ಅಂತ. ಬಟ್ ಇಟ್ಸ್ ಓಕೆ, ನನ್ನ ಸಬ್ಸ್ಕ್ರೈಬರ್ಸ್ ಕೇಳೋದ್ರಲ್ಲಿ, ನಾನು ಅವರಿಗೆ ಇಷ್ಟ ಆದಂಥ ಕಂಟೆಂಟ್ ಮಾಡೋದ್ರಲ್ಲಿ ತಪ್ಪೇನಿಲ್ಲ. ಇಫ್ ಯು ವಾಂಟ್ ಎನಿ ಅದರ್ ವೀಡಿಯೋಸ್ ಲೈಕ್ ದಿಸ್, ಪ್ಲೀಸ್ ಲೆಟ್ ಮೀ ನೋ ಇನ್ ದ ಕಮೆಂಟ್ ಸೆಕ್ಷನ್. ಆ್ಯಂಡ್ ಇನ್ನೂ ಕೆಲವ್ರು ಕೇಳ್ತಾ ಇದ್ದೀರಾ ಬೇರ್ ಫುಡ್ ಡ್ರೈವಿಂಗ್ ವಿಡಿಯೋ ಯಾವಾಗ 2024 ಮಾಡ್ತೀರಾ ಅಂತಿದ್ದೀರಾ. ನೋಡು, 2023 ಮಾಡಿ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಅಂಟಿಲ್ ದೆನ್ ಕೀಪ್ ವಾಚಿಂಗ್, ಬಾಯ್. Take my car key nahi le bitte.